ಕಾರ್ಯಕ್ರಮದ ಪ್ರಾಯೋಜಕರು ಸಂಕೇತ್ ಕುಲಾಲ್ ನೈಲಾಡಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಈಶ್ವರ್ ಇಲೆಕ್ಟ್ರಿಕಲ್ಸ್. ಯಾವುದೇ ರೀತಿಯ ವೈರಿಂಗ್ ಮತ್ತು ಪ್ಲಂಬರ್ ಕೆಲಸಗಳಿಗಾಗಿ ಸಂಪರ್ಕಿಸಿ ಈಶ್ವರ್ ಕುಲಾಲ್ ನೈಲಾಡಿ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಕ್ಲಾಸ್ ಫಸ್ಟ್ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಶಿರಿಯಾರ. ಹೋಟೆಲ್ ಖುಷಿ ಹಾಗೂ ಕ್ಯಾಟರರ್ಸ್ ಶಿರಿಯಾರ. ನಮ್ಮಲ್ಲಿ ಅತ್ಯುತ್ತಮ ಮಟ್ಟದ ಎಲ್ಲ ವಿಧದ ಮಾಂಸಾಹಾರಿ ಊಟವನ್ನ ಕ್ಲಪ್ತ ಸಮಯದಲ್ಲಿ ತಲುಪಿಸಲಾಗುವುದು. ಸಂಪರ್ಕಿಸಿ ವಿನಯ್ ಪೂಜಾರಿ. ಶ್ರೀ ಸುಮುಖ ಭಜನಾ ಮಂಡಳಿ ಅರಾಡಿ ನೈಲಾಡಿ. ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮ ತಂಡದ ಕುಣಿತ ಭಜನೆ ಬೇಕಾದಲ್ಲಿ ಸಂಪರ್ಕಿಸಿ ಗೋಪಾಲಾಚಾರ್ಯ ಅರಾಡಿ. ಕಾಳಿಕಂಬ ಜುವೆಲ್ರಿ ವರ್ಕ್ಸ್ ಬಿತ್ತಲ್ಕಟ್ಟೆ. ನವೀನ ಮಾದರಿಯ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ತಯಾರಕರು ಮತ್ತು ವಿತರಕರು. ಸಂಪರ್ಕಿಸಿ ಶೇಖರ್ ಆಚಾರ್ಯ ಬಿತ್ತಲ್ಕಟ್ಟೆ. ವಿಫುಲ್ ಇಂಟೀರಿಯರ್ ಮಂದರ್ತಿ ರೋಡ್ ಸೈಬರ್ ಕಟ್ಟೆ. ನಮ್ಮಲ್ಲಿ ಎಲ್ಲಾ ತರಹದ ಇಂಟೀರಿಯರ್ ಮತ್ತು ಮರದ ಕೆಲಸಗಳನ್ನ ಮಾಡಿಕೊಡಲಾಗುವುದು. ಸಂಪರ್ಕಿಸಿ ಚಂದ್ರ ಎಂ ಆಚಾರ್ಯ ಹಳ್ಳಾಡಿ. ಹೋಯ್ ನಮಸ್ಕಾರ ಮರ್ರೆ. ಶನಿವಾರ ಒಂದಳೆ ಹತ್ತಿದ್ ಕಂತ ಕಂಡ್ಬಿಡಿ ಹೊತ್ಕಾಲ ಭಯ ತಂದು ತರದ ಸಿವಿಸ್ತಿ ಹೆಂಗಸ್ರ ಪ್ಯಾಟಿ ಹೋಗಿ ಬರ್ತೀವಿ ಗಣಸರ. ಮೊಬೈಲ್ ತಗೊಂಡು ಫ್ರೆಂಡ್ಗಳಿಗೆ ಮಾಡ್ತೀವಿ ಗಣಗಳು ಎಲ್ಚೂರು ಕುಟ್ಟಿ ಬೇಕಂತ ಪಳೆಯರ್ ಮಳೆಯರ್ ಮನೆ ತುಂಬ ಹಾಕ್ಲಿ ಕಣ ಓಡಾಡ್ತೀವಿ ಚಿರಿ ಪಿರಿ ಮಕ್ಕಳು. ನಿಮ್ಗೆಲ್ಲರಿಗೂ ಕಲಾ ಚಿಗುರು ಅವರ ಹಳಿ ಹಮಲ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಹೋಯ್ ನಾವು ಹಿಂದಿನ ಸಂಚಿಕೆ ಒಂದು ಪ್ರಶ್ನೆ ಕೇಳಿದ್ದು ಅದೇ ಅಂತ ಕೇಳಿದ್ರೆ ಇಂಗ್ಡಿ ದುಡ್ಡು ಅಂತ ಹೇಳಿದ್ರೆ ಎಂತ ಅಂದಳಿ. ಇಂಗ್ಡಿ ದುಡ್ಡು ಅಂಬದಕ್ಕೆ ಸುಮಾರು ಜನ ಸುಮಾರು ಥರದ ಅರ್ಥವನ್ನು ಕಳಿಸಿರಿ ಅಂತಂದು ಹೇಳಿದ್ರೆ ಹಳೆ ಕಾಲದ ದುಡ್ಡು, ದೇವ್ರಿ ತೆಗೆದಿಟ್ಟ ದುಡ್ಡು, ಮತ್ತೆ ಅಂತ ಅಂದು ಹೇಳಿದ್ರೆ ಹೀಗೆ ಒಂದು ಬದಂಗೆ ಕೂಡಿಟ್ಟಂಥ ದುಡ್ಡು, ಇದಕ್ಕೆಲ್ಲ ಇಂಗ್ಡಿ ದುಡ್ಡು ಅಂತ ಅಂದಳಿ ಹೇಳಿ ಕಳಿಸಿರ. ಆದರೆ ಇದು ಸುಮಾರು ಜನರ ಹತ್ರ ಇದೊಂದು ಪ್ರಶ್ನೆಗೆ ನಾವು ಎಲ್ಲ ದಿವಸ ಕೇಳಿದ ಪ್ರಶ್ನೆಗಿಂತ ಈ ಪ್ರಶ್ನೆ ಜಾಸ್ತಿ ಸ್ವಲ್ಪ ಗೊಂದಲ ಇದ್ದಿತ್ತು. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೇಂದಾಗಳಿಕೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಕೇಂದ್ರೆ ಈ ಇಂಗ್ಡಿ ದುಡ್ಡು ಅಂಬದಕ್ಕೆ ಸಮಾನಾರ್ಥಕಾಯಿ ಬಪ್ಪಂತ ಪದ ಯಾವ್ದು ಕೇಂದ್ರೆ ನಕಲಿ ಹಣ ಅಥವಾ ಕಳ್ಳ ಹಣ ಕೋಟಾ ನೋಟ ಅಂತ ಏನು ಅಂದೇಳಿ ಹೇಳುತ್ತೆ ಕಣೆ. ಇದಕ್ಕೆ ಇಂಗ್ಡಿ ದುಡ್ಡು ಅಂದೇಳಿ ಹೇಳುದು. ಇದು ನಮ್ಮ ಕುಂದಾಪುರ ಭಾಷೆಗೆ ಹೇಳುದು. ಇವತ್ತಿನ ವಿದ್ಯಮಾನಕ್ಕೆ ಬಂದ್ರೆ ಪ್ರಸ್ತುತ ಇವತ್ತಿನ ಯಾವ್ದು ಒಂದು ಯುವ ಜನ ಇರಲಿ ಯಾರೇ ಇರಲಿ ಈ ಪದವನ್ನು ಸಂಪೂರ್ಣವಾಗಿ ಮರ್ತೋಯ್ರೆ ಅಂದ್ರೆ ಇದನ್ನ ಯಾರು ಮಾತಾಡುವುದಿಲ್ಲ. ಇದನ್ನ ನಿತ್ಯ ಜೀವನದಾಗ ಎಲ್ಲೂ ಯಾರು ಈ ಮಾತನ್ನು ಅಳವಡಿಸ್ಕೊಂಡ್ಲ ಯಾಕಂದ್ರೆ ಹೇಳ್ರಿ ಇದ್ರ ಉಚ್ಚಾರಣೆ ಸ್ವಲ್ಪ ಕಷ್ಟ ಐತಿ. ಇಂಗ್ಡಿ ದುಡ್ಡು ಇದನ್ನ ಹೇಳೋ ಕಷ್ಟ, ಅದಕ್ಕಿಂತ ಕಾಳು ನೋಟ್ ಕೋಟಾ ನೋಟ್ ಹಿಂಗೆ ಹೇಳ್ರಲ್ಲ ಈಸಿ ಇರುತ್ತಲ್ದ ಹಾಂಗೆ ಸುಲಭ ಇಪ್ಪಕೋ ಈ ಇಂಗ್ಡಿ ದುಡ್ಡು ಬಂದನ್ನ ಸಂಪೂರ್ಣವಾಗಿ ಮರ್ತು ಬಿಟ್ಟಿರ. ಇದಕ್ಕೆ ಕೆಲವರೇ ಕೆಲವು ಜನ ಅಷ್ಟೇ ಉತ್ತರ ಕೊಟ್ಟಾರ ಅಂದ್ರೆ ಇದು ಕಷ್ಟ ಇದೀತಿ ಈ ಪ್ರಶ್ನೆ. ಹೋಯ್ ನಮಸ್ಕಾರ ಮರ್ರೆ. ಇವತ್ತಿನ ನಮ್ಮ ಈ ಹಳೆ ಹಂಬಲ್ ಕಾರ್ಯಕ್ರಮದ ಒಂದು ವಿಶೇಷವಾದ ಸಂಚಿಕೆ ಅದೇನು ಕೇಳಿದ್ರೆ ಎಲ್ಲರಿಗೂ ಹೆಚ್ಚೇ ಒಂದು ಹಲ್ಲು ನಾವು ಹೊಂದಿರುತ್ತೆ. ಎಲ್ಲ ನೋವುಕ್ಕಿಂತ ಜಾಸ್ತಿ ತಡ್ಕೊಂಡು ಕೈದಿದ್ದು ನೋವು ಅಂತ ಹೇಳಿದ್ರೆ ಒಂದು ತಲೆನೋವು ಇನ್ನೊಂದು ಹಲ್ಲು ನೋವು. ಅದು ತಲೆನೋವು ಮತ್ತು ಹಲ್ಲು ನೋವು ಶುರುವಾಯ್ತು ಅಂತ ಹೇಳಿದ್ರೆ ಒಂದು ನಮಗೆ ಮರಳು ಇಡ್ದಂಗೆ ಆಗ್ತದೆ. ಅಂದರೆ ಎಂಥ ಮಾಡ್ಕೊ ಏನು ಮಾಡ್ಕೊಂಡು ಅಡಿಗೆ ಗೊತ್ತಿಲ್ಲ. ಹಲ್ಲು ನೋವಿ ಮತ್ತು ಯಾವುದೇ ಥರದ ಔಷಧಿ ಮಾತ್ರ ಎಂತ ತಗೊಂಡ್ರೆ ಅದು ಪಕ್ಕನೇ ಗುಣ ಆಗ್ದಲ್ಲ. ಒಂದು ವೇಳೆ ಇವತ್ತು ಗುಣ ಆರು ಇವತ್ತಿನ ಹೆಚ್ಚಿನ ಕೆಲವೊಂದು ಮೆಡಿಸಿನಾಗಿ ಇವತ್ತಿಗೆ ಒಂದು ಗುಣ ಆಯ್ತು ಅಂತ ಮಾಡು. ಗುಣ ಆರು ಒಂದು ನಾಲ್ಕು ದಿವಸ ಬಿಟ್ಟ ಮತ್ತು ಪಪ್ಪಂತ ಅದೇ ಕಾಯಿಲಿ ಹಲ್ಲು ನೋವು. ಅದಕ್ಕೆ ಶಾಶ್ವತ ಆದ ಒಂದು ಪರಿಹಾರ ಹೇಳೋಕ್ಕೆ ನಮ್ಮ ಜೊತೆಗೆ ಇವತ್ತಿದ್ರೆ ಜಲಜಮ್ಮ ಆಚಾರ್ತಿ ಯಾರಾಡಿ. ಇವರು ಈ ಹಲ್ಲು ನೋವಿಗೆ ಮದ್ಯ ಯಾವ ನಮನೆ ಮಾಡೋದು ಅಂತ ಹೇಳಿಕೊಡ್ತಿದ್ರು. ಅದು ಹಿಂದಿನ ಕಾಲದಾಗೆಲ್ಲ ಇದನ್ನು ಹೆಚ್ಚಾಗಿ ಮಾಡ್ತಿದ್ರೆ ಅದಕ್ಕೆ ಗೊತ್ತಿದ್ದಾರೆ ಆಯ್ಕೆ ಅವರಿಂದ ಈ ಮಾಹಿತಿಗೆ ಎಂಬ ಯಾವ ರೀತಿಯ ಇದಕ್ಕೆ ಮದ್ದಾರಿತ್ರು ಅಂತೇಳಿ ಅವ್ರ ಕೇಳಿಕೆ ಎಂಬ ಅಮ್ಮ ಈ ಹಲ್ಲು ನೋವಿಗೆ ನೀವು ಯಾವ ನಮನೆ ಮದ್ದಾರಿತ್ರಿ ಮತ್ತು ಈ ಹಲ್ಲು ನೋವು ಇತ್ತಲ್ಲ ಇದು ಯಾವ ನಮನೆ ಹಲ್ಲು ನೋವಿಗೆ ಇದು ಮದ್ದು ಅಂತ ಹೇಳಿದ್ರೆ ಈಗ ಸೀದ ಹಲ್ಲು ನೋಯ್ತಿದ್ರೆ ಅಥವಾ ಕೆನ್ನಿಗೆ ಒಂದು ಬದಿ ಬೀಗ್ರ ಹ್ಯಾಂಗಿದೆ? ಹಾಗಲ್ಲ ಹುಳ ತರ್ದು ಈ ಬದಿ ಬೀಗತ್ತೆ. ಈ ಹಲ್ಲು ಒಳಗಿಂದ ಹುಳ ತರ್ದ ಕೆನ್ನೆ ಅಂಬದು ಬೀಗ್ರೆ ಅದಕ್ಕೆ ಈ ಮದ್ದು. ಕೆನ್ನಿ ಬೀಗದ ಹಲ್ಲು ಸುರುವಾಯಿ ಹುಳ ತರ್ದು ಕೆನ್ನಿ ಬೀಗತ್ತಲ್ಲ ಅದಕ್ಕೆ ಮಾತ್ರ ಈ ಮದ್ದು. ಹಿಂಗೆ ಕೆನ್ನಿ ಬೀಗದೆ ಹಲ್ಲು ಬತ್ಕೊಣಿ ಅದಕ್ಕೆ ಈ ಮದ್ದು ಅಲ್ಲ. ಎಲ್ಲರೂ ವೀಕ್ಷಕರು ಇದನ್ನು ಕಾಂತಿಪ್ಪಾರೆ ಎಲ್ಲರೂ ಇದನ್ನು ಸರಿ ಮಾಡಿ ಅಂದಾಜು ಮಾಡ್ಕೊಣಿ. ಕೆನ್ನಿ ಎಲ್ಲಿ ಬೀಗತ್ತೆ ಹಲ್ಲು ಸುರುವಾಯಿ ಕೆನ್ನಿ ಬೀಗದಕ್ಕೆ ಮಾತ್ರ ಈ ಮದ್ದು. ಸೀದ ಬರೀ ಹಲ್ಲು ಇದ್ರೆ ಈ ಮದ್ದು ಅಲ್ಲ. ಕೆನ್ನಿ ಬೀಗದಕ್ಕೆ ಯಾವ ನಮ್ಮ ಮದ್ದು ಅದಕ್ಕೆ ಏನೆಲ್ಲ ಸಾಯತ್ಬೇಕಂದೇಳಿ ಜಲಜಮ್ಮ ಅವ್ರ ಕೆಲಕ್ಕೆ ಎಂಬ ಅಮ್ಮ ಇದಕ್ಕೆ ಏನೆಲ್ಲ ಬೇಕು ಸಾಯತ್ತು? ಔಷಧಿ ಬೇರ. ಹಾ ಔಷಧಿ ಬೇರ. ಈ ನೆಲಸಂಪಿಗೆ ಸೊಪ್ಪು. ನೆಲಸಂಪಿಗೆ ಸೊಪ್ಪು. ಮೆಣಸಿನಕಾಳು. ಮೆಣಸಿನಕಾಳು ಕಾಳು ಮೆಣಸು. ಸಾಂಬಾರ್ ಬೇಳೆ. ಸಾಂಬಾರ್ ಬೇಳೆ. ಬೆಳ್ಳುಳ್ಳಿ. ಎಳ್ಳೆಣ್ಣೆ. ಎಳ್ಳೆಣ್ಣೆ ಬೇಕು. ಹಾ ಅದನ್ನು ಮಾಡೋ ಕ್ರಮ ಹೇಗೆ? ಓದು
ಮೂರನ್ನು ಒಟ್ಟ ಹಾಕಿ ಕೂತದ ಈ ಏನೀಗ ಇಲ್ಲ ನೆಲ್ಸಂಪಿಗೆ ಸೊಪ್ಪ ಇತ್ತು ಕಣೆ ಇದು ನೆಲ್ಸಂಪಿಗೆ ಸೊಪ್ಪ ಇದೊಂದು ಆಯುರ್ವೇದಿಕ್ ಸೊಪ್ಪೆ ಅಂದ್ರೆ ಎಲ್ಲದಕ್ಕೆ ಹೆಚ್ಚಾಗಿ ಎಲ್ಲ ಮದ್ದಿಗೂ ಇದನ್ನ ಹೆಚ್ಚಾಗಿ ಉಪಯೋಗಿಸ್ತಾರೆ ಇದನ್ನ ಮಾತ್ರ ಅಂದಿ ಅಲ್ಲ ಅದಕ್ಕೆ ಬೆಳ್ಳುಳ್ಳಿ ಗ್ಯಾಂಡಿ ಉಪಯೋಗಿಸ್ತಂತ್ರ ಈ ಕಾಳು ಮೆಣಸನ್ನು ಉಪಯೋಗಿಸ್ತಂತ್ರ ಇದನ್ನೆಲ್ಲ ಹೆಚ್ಚಾಗಿ ಉಪಯೋಗಿಸ್ತಂತ್ರ ಇದನ್ನ ಗುದ್ದು ಸ್ವಾಮಿಗೆ ಇದ್ರ ಬೇರ್ ಹಾಕಿ ಗುದ್ದುದ ಸೊಪ್ಪು ಸೊಪ್ಪು ಹಕ್ಕ ಸೊಪ್ಪು ಮತ್ತೆ ಬೇರನ್ನ ಈಗ ಒಂದ್ ಒಬ್ರಿಗೆ ಈಗ ನಂಗೆ ಈಗ ಅನ್ವ ಗಿರಸ್ತ ನೋವು ಶುರು ಆಯ್ತು ಅದಕ್ಕೆ ಎಷ್ಟಪ್ಪ ಬೇಕಾಗ್ತ ಸೊಪ್ಪು ಒಬ್ರಿಗಾರ ಒಬ್ರಿಗಾರ ಇಷ್ಟು ಸೊಪ್ಪು ಇಷ್ಟು ಸೊಪ್ಪು ಮತ್ ಬೇರ್ ಬೇರ್ ತಕೋಬಾರ ಇಷ್ಟು ಬೇರನ್ನ ಹೊಯ್ಡ್ಕ ಒಟ್ಟಿಗೆ ಹಾಕ ಗುದ್ದು ಒಟ್ಟೆ ಹಾಕ ಗುದ್ದು ಎಲ್ಲದನ್ನು ಈ ಮೂರನ್ನು ಒಟ್ಟೆ ಹಾಕ ಗುದ್ದು ಕಾಳುಮೆಣಸು ಈ ಕಾಳುಮೆಣಸು ಎಷ್ಟಾಕ್ತಿ ಎರಡೇ ಕಾಳುಮೆಣಸ ಜಾಸ್ತಿ ಹಾಕೋಕಿಲ್ಲ ಎರಡು ಕಾಳುಮೆಣಸು ಹಾಕಿ ಗುದ್ದು ಸ್ವಾಮಿ ಎಷ್ಟಪ್ಪ ಗುದ್ದಕ್ಕ ಅಂದ್ರೆ ಹೇಳ್ರೆ ಚಂದ ಸಮಾ ಸಣ್ಣ ಪಲ್ಲರಿ ಗುದ್ದು ಸಣ್ಣ ರಸ ಬರ್ಕಲ್ಲ ರಸ ಬಪ್ಪಷ್ಟು ಸಣ್ಣ ಹಾಕ ಅಂದ್ರೆ ಅದನ್ನ ಗುದ್ದಿಯ ರಸ ಬಪ್ಪ ಹಾಕಿ ಎಣ್ಣೆ ಹಾಕೋಕೆ ಅದಕ್ಕೆಲ್ಲ ಇಲ್ಲ ಎಣ್ಣೆ ಹಾಕಿ ಹಿಚ್ಕೋದು ಎಣ್ಣೆ ಹಾಕಿ ಗುದ್ದುದಲ್ಲ ಎಣ್ಣೆ ಹಾಕಿ ಗುದ್ದುದಲ್ಲ ಅಲ್ಲ ಇದಕ್ಕೆ ಇಷ್ಟು ನಮ್ಮನೆ ಗುದ್ದಿಯರ ಮೇಲೆ ಅದಕ್ಕೆ ಎಣ್ಣೆ ಹಾಕಕ್ಕ ಎಳ್ಳೆಣ್ಣೆ ಮತ್ತೆ ಎಂತ ಅದು ಎಷ್ಟಪ್ಪ ಹಾಕತ್ತ ಅದಕ್ಕೆ ಹಾಕಿನಿ ಹಾ ಒಂದು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಅದನ್ನ ಹಾಕಿ ಕಡೆಗೆ ಮತ್ತೆ ಪುನಃ ಇನ್ನೊಂದ್ಸಲ ಅದನ್ನ ಕಲ್ಸಕಲ್ಲ ಕಲ್ಸಿ ಆಯ್ತಲ್ಲ ಹಾ ಅದೇ ಹಿಂಗೆ ಎರಡು ನೊಟ್ಟೆ ಹಾಕೊಂಡು ಎಣ್ಣೆ ಹಾಕಿ ಅದ್ರ ಒಂಚೂರು ಕಲಸಿ ಮಾಡೋದು ಹಾ ಹಿಂಡು ಸುರಿಗೆ ಈಗ ಹಲ್ನೋವು ಶುರುವಾಯಿ ಎಲ್ಲರೂ ಹೆಚ್ಚಾಗಿ ಕೇಳ್ಕಣಿ ಕಾರ್ಯಕ್ರಮ ಕಾಣ್ತಿದ್ದಾರೆ ಎಲ್ಲರೂ ಲೈಕ್ ಮಾಡಿ ಕೇಳ್ಕಣಿ ಈಗ ಎಡ್ದ ಬದಿ ಎಲ್ಲಾರು ಈಗ ಹಲ್ನೋವು ಶುರು ಆಯ್ತು ನಮ್ಗೆ ಕೆನ್ನಿ ಬೀಗದಿದ್ರೆ ಎಡ್ದ ಬದಿ ಹಲ್ನೋವು ಶುರು ಆಗಿ ಎಡ್ದ ಬದಿ ಕೆನ್ನಿ ಬೀಗ್ರೆ ಇದನ್ನ ಬಲ್ದ ಬದಿ ಕೆಮಿಗಲ್ಲ ಬಲ್ದ ಬದಿ ಕೆಮಿ ಎಷ್ಟು ಉಂಟು ಬಿಡ್ಕೊಂಡ್ಕತ್ತ ಕೆಮಿ ತುಂಬಾ ಬಿಡ್ಲಕ್ಕ ಹಾ ಎಡ್ದ ಬದಿ ಹಲ್ನೋವು ಶುರು ಆಗಿ ಕೆನ್ನಿ ಬೀಗದಿದ್ರೆ ಎಡ್ದ ಕೆಮಿಗೆ ಬಿಟ್ಕಂಬ್ದಲ್ಲ ಬಲ್ದ ಕೆಮಿಗೆ ಬಿಟ್ಕಂಡ್ ಕೆಮಿಗೆ ಕೆಮಿ ತುಂಬಾ ಬಿಟ್ಕೊಂಡು ಎಷ್ಟೊಟ್ಟು ಬಿಡ್ಕದನ್ನು ಸಾಧಾರಣ ಅಲ್ಲ ನಿದ್ರಿ ಬಪ್ಪಲ್ಲವರಿಗೆ ಬಿಡ್ಕ ಹಾ ನಿದ್ರಿ ಬಪ್ಪಲ್ಲರಿ ಬಿಟ್ಟರೆ ಕಡಿಕೆ ಅಂತ ಕಡಿಕೆ ಅಂತ ಇಲ್ಲ ಹಾ ಹಲ್ಲಂಗೆ ಏನು ಹುಳ ಇರುತ್ತೆ ಇಲ್ಲ ಅದು ಎಂತ ಗೊತ್ತಿಲ್ಲ ಎಂತ ಗೊತ್ತಾಯ್ತು ಇಲ್ಲ ಒಂಚೂರು ಹೊತ್ತಿ ಹೇಗಡ್ರೆ ಸೈಕ್ಕೆ ಹಾ ಕರೆಕ್ಟ್ ಹತ್ತಿ ಹೇಗಡ್ ಅಲ್ಲಿ ಒಂಚೂರು ಮನ್ಕಂಡ್ರೆ ಸೈ ಕಡಿಕೆ ಆ ಹಲ್ಲ ನಾವು ಒಂದು ಶಾಶ್ವತ ಪರಿಹಾರ ಹೊತ್ತ ಅದು ಯಾವತ್ತೂ ಬತ್ತಿಲ್ಲ ಆ ಒಂದು ಮನ್ಸೇನು ಜೀವಿಪ್ಪಲ್ಲರಿಗೂ ಒಂದು ಬತ್ತಿಲ್ಲ ಸಾಧಾರಣ ಇಷ್ಟು ಒಳ್ಳೆ ಮದ್ದು ಈಗ ನಮ್ಗೆ ಇಂಥ ಮದ್ದು ಇವತ್ತಿನ ದಿವಸದಂಗೆ ಎಲ್ಲವರು ಸಿಕ್ಕುದಿಲ್ಲ ಇದಕ್ಕೆಲ್ಲ ಮದ್ದಾರುವರು ಭಾರಿ ಕಮ್ಮಿ ಯಾಕಂದ್ರೆ ಹೇಳ್ರಿ ಇವತ್ತಿನ ಈ ನಮ್ ಕಣಗಿದ್ದ ಹುಡುಗರ ಮಕ್ಕಳ ಹೆಂಗಿರಿಸ್ಕಣಿ ಎಲ್ಲ ಕಲ್ತು ಕಲ್ತು ಬೇರೆ ಎಲ್ಲ ಅದಕ್ಕೆ ಹಾಪಕೋ ಇಂಥದ್ರ ಬಗ್ಗೆ ಎಲ್ಲ ಆಸಕ್ತಿ ಮಸ್ತ್ ಕಮ್ಮಿ ಆಯ್ತು ಇದನ್ನ ಯಾರು ಹಳೆಯವ್ರು ಮಾಡ್ಕೊಂಡ್ ಬಂದಿರ ಅವ್ರು ಇವತ್ತಿನವ್ರಿಗೆ ಮಾಡ್ಕೊಂಡು ಹತ್ತಿದ್ರು ಬಿಟ್ರೆ ಇವತ್ತಿನವರಿಗೆ ಇದ್ರ ಬಗ್ಗೆ ಆಸಕ್ತಿ ಕಮ್ಮಿ ಇತ್ತು ಇವತ್ತಿನ ಕೆಲವೊಂದು ವಿಜ್ಞಾನದಂಗ ವೈದ್ಯಕೀಯದಂಗ ಹಾರು ಕೆಲವೊಂದಕ್ಕೆ ನಮ್ಗೀಗ ಶಾಶ್ವತ ಪರಿಹಾರ ಅಂದಳಿ ಏನು ಸಿಕ್ಕುದಿಲ್ಲ ಇಂಥ ಹಳ್ಳಿ ಮದ್ದು ನಾಟಿ ಮದ್ದಂಗೆ ಕೆಲವು ಕಾಯಿಲೆ ಗುಣ ಅಬ್ದು ಇವತ್ತಿಗೂ ಇತ್ತು ನಿಮ್ಗೆ ಇದನ್ನ ಹೇಳಿ ಕೊಟ್ಟಾರೆ ಯಾರು ನಾನು ಹಿರಿಯಬ್ಬೆ ನಿಮ್ಮ ಹಿರಿಯಬ್ಬಿ ನಿಮ್ಮ ದಡಮ್ಮ ಎಷ್ಟು ವರ್ಷದಿಂದ ಸಾಧಾರಣ ನೀವೇಗಳು ಕಲ್ತದಿದ್ನೆ ನಾ ಕಲ್ತ ಸಮನೆ ಮೂವತ್ತ್ನಲ್ವತ್ತು ವರ್ಷದ ಹಿಂದೆ ಇದನ್ನು ಕಲ್ತೀರಿ ಈ ಮದ್ದು ಕಲ್ತ ಆದ್ಮೇಲೆ ನಿಮ್ಮ ಹತ್ರ ಸಾಧಾರಣ ಎಷ್ಟು ಜನ ಬಂದಿರಿ ಇವತ್ತಿನ ಶಂಕರ ಇದ್ನಲ್ಲ ಅವ ಸಣ್ಣ ಮಗು ಇದ್ದಲ್ಲೇ ಕೋಯ್ದ ನಾನೇ ಅದ್ದೀನಿ ಅದ್ರ ಮೇಲೆ ಬರಲ್ಲ ಈಗ ನನ್ನ ಕಂಡಗು ನಿಲ್ಸ್ಕ ಮಾತಾಡ್ತ ಬೈಕ್ ಅಂದ್ರೆ ಆ ಹಲ್ಲ ಅದ್ರಿಂದ ಹೋಯ್ತಲ್ಲ ಮತ್ತೆ ಬರಲ್ಲ ಸುಮಾರು ಜನಕ್ಕೆ ಈ ಮದ್ದೆ ಅರ್ದಿರಿ ನೀವು ಆಮ ಈ ಮದ್ದು ಈಗ ತಯಾರು ಮಾಡ್ರಿ ಇದನ್ನ ಕೆಮಿಗೆ ಎಂಡಿಗೆ ಎಷ್ಟು ಹೊತ್ತಿಗೆ ಬಿಡ್ಕ ಅಂದ್ರೆ ಹೊತ್ತು ಯಾವ ಹೊತ್ತಿಗೆ ಬಿಡುದ ಬೆಳಗ ಮುಚ್ಚೆ ಬೆಳಗ ಮುಚ್ಚೆ ಖಾಲಿ ಹೊಟ್ಟೆಗೆ ಇದ್ದಲ್ಲ ಖಾಲಿ ಹೊಟ್ಟೆ ಎಂತ ಕುಡುಕು ಇಲ್ಲ ಎಂತ ಕುಡುಕು ಇಲ್ಲ ಸಮೇತ ಕುಡುಕಿಲ್ಲ ಯಾರು ಹಿಡಿಕಟ್ ಮುಟ್ಟೋಕಿಲ್ಲ ಹಾ ಇದಕ್ಕೊಂದು ಮುಷ್ಟ ಇತ್ತಂಗಾರ ಈ ಏನ ಇದು ಮದ್ದ ಯಾರು ಇದ್ರು ಮದ್ದ ಯಾರು ಹಿಡಿಕಟ್ ಮುಟ್ಟರು ಹಿಡಿಕಟ್ ಮುಟ್ರೆ ಆ ದಿವಸ ನೀವು ಮದ್ದ ಯಾರು ಇತ್ತಿಲ್ಲ ಅಲ್ಲ ಆದ್ರೆ ಮಾಡಿದಿನ್ವೇ ಸೈ ಆದ್ರೆ ಬೆಳಗ ಮುಚ್ಚು ಮೊದ್ಲಿಗೆ ಆಯ್ಕಲ್ದ ಅದ ಆರ್ಮೇಲೆ ಕಡಿಕೆ ಒಂದ್ ಸ್ವಲ್ಪ ಹೊತ್ತು ಮನ್ಕಂಡ್ ಆರ್ಮೇಲೆ ಕಡಿಕೆ ಇದ್ರ ಮೇಲೆ ಊಟ ತಿಂಡಿ ಚಾ ತಿಂಡಿ ಏನ್ ಬೇಕಾದ್ರೂ ಮಾಡ್ಲಕ್ಕ ಹಾಗೆ ನಾನು ಇನ್ನೊಂದು ಕೇಳಿ ನೀವು ಸುಮಾರು ವರ್ಷದಿಂದ ಮದ್ದು ಅರಿತಿದ್ರಿ ಅಂದ್ರ ಇದಕ್ಕೆ ಯಾವ್ದೇ ರೀತಿಯ ದುಡ್ಡು ಯಾರಿಂದ ತಕೊಂಡ್ಲಾ ಅಂದಳಿ ಕೇಳಿ ಅಂದ್ರೆ ಏನ ಇದ್ರ ವಿಶೇಷತೆ ಅಂದ್ರೆ ನೀವು ಏನ್ ತಕೊಂಡ್ತಿರ್ಲ ದುಡ್ಡ
ಅಂದ್ರೆ ಒಂದು ಜನಸೇವೆ. ದೇವರಿಗೊಂದು ಕಾಯಿ ಕೊಟ್ಟಿಗೆ ಹೋಗ್ತಾರೆ. ದೇವರಿಗೊಂದು ಕಾಯಿ ಕೊಟ್ಟಿಗೆ ಹೋಗ್ತಾರೆ. ಬಂದರೆ ಎಲ್ಲ ಹೆಚ್ಚಾಯ್ ದೇವರಿಗೊಂದು ಕಾಯಿ ಹೊಡಿ, ಕಾಯಿ ಹೊಡಕಂತ ಹೇಳಿ ಒಂದು ಕಾಯನ್ನು ಕೊಟ್ಟು ಅಕ್ರಮ. ನಿಮ್ಮ ಹಿರಿಯಬ್ಬಿ ಆಗಳಿಗೆ ಹಿಂಗ್ಯಾ? ಹಾಗೆ ನಾವು ದುಡ್ಡು ತಕಂ ಕಾಯಿಲ್ಲ ಇಲ್ಲಿ. ದುಡ್ಡಿನ ತಕಂ ಕಾದಲ್ಲ ಹಿಂಗೆ ಬಂದರಿಗೆಲ್ಲ ಒಂದು ಉಪಕಾರ ಮಾಡದ್, ಒಂದು ಜನಸೇವೆ ಅಂತ ಕಣಿ. ಆ ರೀತಿ ಸೇವೆ ಮಾಡ್ಕೊಂಬಂದದ್ದು ಏನೇ ಆಯ್ಲಿ ಅದೇ ಒಂದು ದೊಡ್ಡ ಪುಣ್ಯ ಅಂತ ಹೇಳ್ರಿ. ಎಲ್ಲರಿಂದ ಎಲ್ಲ ಎಷ್ಟೋ ಜನಿಗೆ ಆ ಹೊಲ್ಲು ನೋವು ಅಂಬುದನ್ನ ನೀವು ತೆಗೆದು ಬಿಟ್ಟಿರಿ ಅಲ್ಲ. ಈ ಒಂದು ಇದನ್ನ ಈಗ ನಿಮ್ಮನೆ ಯಾರಿಗಾದ್ರು ಹೇಳಿಕೊಟ್ಟಿರಿ ಎಲ್ಲ ಕಲ್ತೀರಾ? ಎಂತಕ್ಕೆ ಹೇಳಿಕೊಡ್ತೀರಿ? ಯಾರಿಗೂ ಹೇಳಿಕೊಡ್ಲಿ, ಹೇಳಿಕೊಡ್ಕಿದ್ದಿತ್ತು ಮುಂದಿನ ದಿನಕ್ಕೆ ಬೇಕಲ್ಲ. ಹೇಳಿಕೊಡ್ದ ಚೆನ್ನ ಮಗಿಸಿ ಮತ್ತೆ ಸೊಕ್ಕಿಲ್ಲ. ಯಾರಿಗಾದ್ರು ಹೇಳಿಕೊಡಿನಿ ಆಗಲಿಕ್ಕೆ ಅವ್ರ ಮುಂದಿನ ಇನ್ಯಾರಿಗಾರು ಮದ್ದವ್ರ ನೀವು ನಿಮ್ ಹೆರೆಯಬ್ಬಿ ಕೆಲ್ ಕಲ್ತ್ಕೊಂಡ್ರಿ, ನೀವು ನಿಮ್ ಹೆರೆಯಬ್ರಿ ಹೆರೆಯಬ್ಬಿ ಕೆಲ್ ಕಲ್ಕೊಯಿ ಎಷ್ಟೋ ಜನಕ್ಕೆ ಉಪಕಾರ ಆಯ್ತು. ಎಷ್ಟೋ ಜನ ಎಷ್ಟೋ ಜನ ಬಂದು ಮದ್ದು ಹರ್ಕೊಂಡಾರ ಅವರಿಗೆಲ್ಲ ನಿಮ್ಮಿಂದ ಒಂದು ಪರಿಹಾರ ಸಿಕ್ತ. ಅಲ್ಲದೆ ಇದ್ರ ಪಾಪ ಈ ಹೊಲ್ ನೋವು ಅದು ಒಂಥರ ನರ್ಗೋಲಿ ಅಂತ ಹಂಗೆ ಅದು ಹೋತಲ್ಲ. ಅದು ಒಂದು ಅಲ್ಲಲ್ಲ ದಿನ ಇಡೀ ಅದು ಯತಿಯೇ ಒಂಥರ ಬರೀ ಹಿರ್ಗ್ಲೆ ಹಂಗ ಇರತ್ತ. ಅಂತದ ಒಂದು ಇದ್ರಂಗೆ ಅದಕ್ಕೊಂದು ಒಳ್ಳೆ ಮದ್ದನ್ನ ನೀವು ತಯಾರು ಮಾಡಿ ಹಿಂದ್ರಸೈದ. ಹಾಗೆ ಕೆಮಿಗೆಂಡಿ ಹಿಂಡ್ಕೊಂಡು ಸರ್ ಏನು ಬಿಸಿ ಮಾಡ್ಕೋದು ಇನ್ನೊಂದ್ ಬದಿ ಕೆಮಿಗೆಂಡಿಗೆ ರಸ ಬಿಡೋದು ಇದ್ರ ಹಿಂಡಿ ರಸ ಬಿಡುದು ಅದ್ರಂಗೆ ಹಲ್ಲು ನೋವು ಅಂಬುದು ಇನ್ನು ಕಣ್ಣಂಗ್ ಕಾಂತಿ ಅಂದ್ರೆ ಇಲ್ಲ ಕಿತ್ತೆದ್ದು ಹತ್ತದು ಪೂರ. ಆಯ್ಲಿ ಇಂತ ಒಂದು ಒಳ್ಳೆ ಮದ್ದಿನ ಪರಿಚಯ ಮಾಡಿಕೊಟ್ಟಿರಿ. ಇದನ್ನ ಈ ಕಾರ್ಯಕ್ರಮ ಎಷ್ಟೋ ಜನ ಕಾಣ್ತಿದ್ರೆ ಈ ಕಂಡರಿಗೂ ಎಲ್ಲ ಇದರಿಂದ ಒಂದು ಉಪಯೋಗ ಆಗ್ತ. ಹಾಗೆ ಇದ್ರಂಗೆ ನಾವೊಂದು ಕೆಳಗೆ ಕಾರ್ಯಕ್ರಮದಂಗೆ ಈಗ ಇಲ್ಲಿ ನಂಬರ್ ಹಾಕಿದ್ದೆ, ಇದು ಅವರ ಮಗನ ನಂಬರ್. ನಿಮ್ಗೆ ಯಾರಿಗಾರು ಇದಕ್ಕೆ ಪರಿಹಾರ ಈ ಹಲ್ನೋವಿಗೆ ಪರಿಹಾರ ಬೇಕಿದ್ದಿದ್ರೆ ಅವರಿಗೆ ಸಂಪರ್ಕ ಮಾಡಿ ಅವ್ರ ಹತ್ರ ಕೇಳಿ ಅವರ ಹಲ್ನೋವಿಗೆ ಮದ್ದಾರಿತ್ರು ಅವ್ರ ಅಮ್ಮ ಮದ್ದಾರಿತ್ರು ಹಂಗಾಗಿ ಅವರನ್ನು ನೀವು ಸಂಪರ್ಕ ಮಾಡ್ರೆ ಅದ್ರ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಯಾಕಂದ್ರೆ ಹೇಳ್ರೆ ಎಷ್ಟೋ ಜನ ಬಂದು ಹೋಯ್ರಮ್ರಿ ಇದಕ್ಕೆ ಇವತ್ತು ನಿನ್ನೆಯಿಂದ ಬರ್ತಿದ್ದಾರಲ್ಲ, ಎಷ್ಟೋ ವರ್ಷದ ಹಿಂದಿಂದ ಬರ್ತಿದ್ರೆ ಬಂದು ಮದ್ದನ್ನು ಹರ್ಕೊಂಡು ಹೋಗ್ತಾ ಇದ್ರಿ. ಈ ಮದ್ದಿಂದ ಸುಮಾರು ಜನ ಪರಿಹಾರ ಕಂಡಿರ. ಹಂಗಾಗಿ ಈ ಭಾಗದಂಗೆ ಎಲ್ಲರಿಗೂ ಇವರು ಪರಿಚಯ ಇತ್ತು. ಈ ಭಾಗ ಮಾತ್ರ ಅಲ್ಲ, ಬೇರೆ ಹೊರಗಿನ ಬದಿಯಿಂದ ಸಮೇತ ಜನ ಬಂದು ಮದ್ದು ಹರ್ಕೊಂಡವ್ರು. ಯಾಕಂದ್ರೆ ಅದರಿಂದ ಗುಣ ಆಯ್ತು. ಯಾರಿಗಾರು ಅದ್ರ ಗುಣ ಇದೆ ಇದ್ರೆ ಇನ್ನೊಂದ್ಸಲ ಅವ್ರು ಬಿಡ್ಕೆ ಯಾರು ಬರ್ತಿಲ್ಲ. ಇವರು ಅದನ್ನು ಗುಣ ಮಾಡಿ ಕಳಿಸಿರ ಅವ್ರಿಗೆ ಮತ್ತೆ ಹಲ್ನೋವು ಬರ್ದೆ ಪೊಕ್ಕೋಯ್. ಸುಮಾರು ಜನ ಬಂದು ಇದಕ್ಕೆ ಮದ್ದು ಹರ್ಕೊಂಡು ಹಾಕ್ತಿದ್ರು. ಯಾಕಂದ್ರೆ ಹೇಳ್ರೆ ಹಲ್ನೋವು ಅನುಭವಿಸಿದ್ರಿ ಗೊತ್ತಿತ್ತು ಅದ್ರ ನೋವು ಎಂತ, ಅದು ಎಷ್ಟು ತಾಪತ್ರೆ, ಅದು ಉಂಬಕ್ ತಿಂಬಕ್ ನೀರು ಕುಡಕ್ಕೆ ಸಮೇತ ಬೇಡ ಅಷ್ಟು ನೋವು ಅಂತ ಹಲ್ಲ. ಹಾಗಾಗಿ ಅದಕ್ಕೊಂದು ಒಳ್ಳೆಯ ರೀತಿಯಾದ ಪರಿಹಾರವನ್ನು ಹಾಗೆ ಮದ್ದನ್ನು ಇವರು ನಮ್ಮ ಜಲಜಮ್ಮ ಆಚಾರ್ತಿ ಯಾರಾಡಿ ಇವರ ಮದ್ದು ಆರಿತ್ರ ಇವತ್ತಿನ ಕಾರ್ಯಕ್ರಮದಾಗ ಅಮ್ಮ ನಮ್ಗೆ ಇದ್ರ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ಟದಕ್ಕೆ ತುಂಬ ಧನ್ಯವಾದಗಳು. ನಮ್ಗೆಲ್ಲರಿಗೂ ಭಾರಿ ಖುಷಿ ಆಯ್ತು. ನಿಮ್ಗೆ ನಮ್ಮ ಕಡೆಯಿಂದ ಅನಂತ ವಂದನೆಗಳು. ಹಾಗೆ ಇವತ್ತಿನ ಪ್ರಶ್ನೆ ಅಂತ ಕೇಳಿದ್ರೆ ಇವತ್ತು ಗಾದೆಯನ್ನ ಪೂರ್ತಿ ಮಾಡೋಕೆ ಗಾದೆ ಸರಿ ಮಾಡಿ ಕೇಳ್ಕಣಿ. ಅರ್ಧ ಗಾದಿ ನಾನು ಹೇಳ್ತಿ, ಇನ್ನರ್ಧ ಗಾದಿ ನೀವು ಹೇಳ್ಕ. ತಿಂಬರ್ ಉಂಬರ್ ಪುಣ್ಯಕ್ಕೆ ತಿಂಬರ್ ಉಂಬರ್ ಪುಣ್ಯಕ್ಕೆ ಸಮ್ಮಡಿ ಕೇಳ್ಕಣಿ. ಇವತ್ತಿನ ಪ್ರಶ್ನೆ ಅರ್ಧ ಗಾದಿಯನ್ನು ನಾನು ಹೇಳಿದ್ದೆ ತಿಂಬರ್ ಉಂಬರ್ ಪುಣ್ಯಕ್ಕೆ. ಇದ್ರ ಮುಂದಿನ ಗಾದಿಯನ್ನು ನೀವು ನಮ್ಮ ಕಳ್ಸಕ್ಕೆ ಲಾಸ್ಟ್ ದಿವಸ ಯಾವತ್ತಿಗೆ ಅಂದರೆ ನಾಳೆ ಬೈಸರಿ 6 ಗಂಟೆ ಅಂದರೆ ಆದಿತ್ಯವಾರ ಬೈಸರಿ 6 ಗಂಟೆಯೊಳಗೆ ನಮ್ಮ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಉತ್ತರವನ್ನು ಕಳಿಸಿಕೊಡಿನಿ. ಹಾಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮ ಪ್ರೋತ್ಸಾಹ ಕೊಡ್ತಾ ಇರೀನಿ. ಎಲ್ಲರಿಗೂ ಧನ್ಯವಾದಗಳು.